ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಹೋಪಿಂಗ್ ದಟ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ನಾವು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀವಿ? ಕೆಂದುಗುರಿ ಬಗ್ಗೆ ತಿಳಿಸ್ಕೊಡ್ತೀವಿ ಬನ್ನಿ ಫ್ರೆಂಡ್ಸ್. ಕುರಿಗಳಲ್ಲಿ 4 ಜಾತಿ ಇದೆ. ಅದರಲ್ಲಿ ನಾರಿ ಸುವರ್ಣ, ಕೆಂದುಗುರಿ, ಬೊನ್ನೂರು ಮತ್ತು ಹಮ್ಮಿಂಗಾಡು. ಅದರಲ್ಲಿ ಈಗ ನಿಮಗೆ ಇವತ್ತು ಕೆಂದುಗುರಿ ಬಗ್ಗೆ ತಿಳಿಸ್ಕೊಡ್ತೀನಿ. ಕೆಂದುಗುರಿ ಅಂದರೆ ಎಲ್ಲ ಕಡೆ ವ್ಯಾಪಾರ ಆಗುತ್ತೆ, ಎಲ್ಲ ಕಡೆ ಸೇಲ್ಸ್ ಚೆನ್ನಾಗಿದೆ. ಆದ್ದರಿಂದ ನಿಮಗೆ ಎಷ್ಟಾಗುತ್ತೆ ಅಷ್ಟು ಕೆಂದುಗುರಿಯಿಂದ ಶುರು ಮಾಡ್ಬೋದು. ಅದನ್ನು ತಗೊಳ್ಳುವಾಗ ಯಾವ ಥರ ತಗೊಬೇಕು ಅಂದರೆ ತಿಳಿಸ್ಕೊಡ್ತೀನಿ ನಿಮಗೆ. ಒಂದು 8 ರಿಂದ 10 kg ಅಷ್ಟು ಇರಬೇಕು, ತುಂಬ ಲೆಂತ್ ಇರಬೇಕು ಮತ್ತು ಹೈಟ್ ಇರಬೇಕು ಸ್ವಲ್ಪ. ಆ ಥರದ ಕೆಂದುಗುರಿ ತಗೊಬೇಕು. ಆಗಿದ್ರೆ ಅವು ಚೆನ್ನಾಗಿ ಸ್ವಲ್ಪ ಕಾಯಿಲೆ ಗೀಲೆ ಬರ್ದಂಗೆ ಎಲ್ಲ ಚೆನ್ನಾಗಿ ನೋಡ್ಕೋಬೋದು. ಹಾಲೆಲ್ಲ ಚೆನ್ನಾಗಿ ಕುಡ್ದು ಸ್ವಲ್ಪ ಹೈಟ್ ಇರುತ್ತೆ. ಅವಾದರೆ ಅಲ್ಲಿಂದ ನೀವು ತಂದಮೇಲೆ ಒಂದಿನ ಸ್ಟಾರ್ಟಿಂಗಲ್ಲಿ ಬಿಸಿನೀರು ಕುಡಿಸ್ಬೇಕು. ಆಮೇಲೆ ತಂದು ಒಂದು 3 ದಿನ ಒಣಹುಲ್ಲೇ ಹಾಕಬೇಕು, ರಾಗಿ ಹುಲ್ಲು ಹಾಕಬೇಕು. 3 ದಿನ ಆದಮೇಲೆ ನೀವು ಹಸಿರು ಮೇವು ಶುರು ಮಾಡ್ಬೋದು. ಟೈಮಲ್ಲೆಲ್ಲ ಒಂದು 6 ರಿಂದ 7 ಸಾವಿರದ ತಂದಿದ್ದು, ಅವು ತುಂಬ ತೊಂದರೆ ಆಗೋದು ಚಿಕ್ಕದು. ಅದಕ್ಕೆ ಈ ಸಲ ಒಂದು 10,000 9,000 ಆ ಥರದಲ್ಲಿ ತರ್ತೀವಿ. ಅವನ್ನ ತಂದು ಒಂದು 6 ತಿಂಗಳು 7 ತಿಂಗಳು ಸಾಕಿದರೆ ಒಂದು 18-20 ಸಾವಿರಕ್ಕೆ ಹೋಗುತ್ತೆ. ಅದರಿಂದ ಲಾಭ ಚೆನ್ನಾಗಿದೆ. ಕೆಂದುಗುರಿ ತಗೊಳ್ಳೋದಾರೆ ಈಗ ಹಾಸನ ಸಂತೆ, ಗಣಸಿ ಸಂತೆ ಎಲ್ಲ ಥರಲ್ಲೂ ಸಿಗುತ್ತೆ. ಅಂದರೆ ಅಲ್ಲಿ ನಿಮಗೆ ಆಯ್ಕೆ ಒಂದು 8 ರಿಂದ 9 ಸಾವಿರಕ್ಕೆ ಇರಬೇಕು. ಅವು 10 ರಿಂದ 12 kg ಮೇಲಿರಬೇಕು ತರುವಾಗ. ಒಂದು 5,000 6 ಸಾವಿರಕ್ಕೆ ಸಿಗುತ್ತೆ ಅಂತ ಚಿಕ್ಕ ಮರಿ ತಂದರೆ ಅವನ್ನ ಸಾಕಕ್ಕೆ ತುಂಬ ತೊಂದರೆ ಆಗುತ್ತೆ. ನಾವೆಲ್ಲ ಹೊರಗಡೆಯಿಂದ ನಾವು ಎಲ್ಲಿ ತತ್ತಿದ್ದೀವಿ ಅಂದರೆ ನಿಮಗೆ ನಾವು ಹೊರಗಡೆಯಿಂದ ತರಿಸ್ತಿದ್ವಿ. ನಾವು ಅದೇ ಕುಂಕುಮಪಲ್ಲಿ, ಈಗ ಅಮೀನ್ಗಾಡ್ ಆ ಕಡೆ ಸೈಡಲ್ಲಿಂದ ತರಿಸ್ತಿದ್ವಿ. ಚಿನ್ನೂರು ಅಲ್ಲಿಂದ ತಂದಿದ್ದೀವಿ ಒಂದು 2 ಸಲ. ನಿಮಗೆ ಇಷ್ಟ ಆದರೆ ಬೇಕಂದ್ರೆ ನಾವು ಮರಿಗಳನ್ನ ಕೊಡಿಸ್ತೀವಿ. ನಾವು ತರೋದು 8 ರಿಂದ 9 10 ಸಾವಿರ ಗಟ್ಟಲೆ ಬೀಳುತ್ತೆ. ಅವೆಲ್ಲ ಸ್ವಲ್ಪ ಚೆನ್ನಾಗಿ ದೊಡ್ಡದೇ ತರ್ತೀವಿ ನಾವು. ಅದರಿಂದ ಆರೋಗ್ಯವಾಗಿದೆ ನೋಡಿ. ಈ ಥರ ಇದೆ. ಈಗ ನಾವು ಫಸ್ಟು ಸ್ಟಾರ್ಟಿಂಗ್ ಒಂದು 20 ಕುರಿ ತಂದಿದ್ದು. 20ರಲ್ಲಿ ಒಂದು 5 ಹುಷಾರಿಲ್ಲದೆ ಸತ್ತೋಗ್ಬಿಡ್ತು. ಆಗ ನಮಗೆ ಯಾವ ಥರ ಸಾಕಬೇಕು ಅಂತ ಗೊತ್ತಿರಲಿಲ್ಲ. ಆಮೇಲೆ ಬೇರೆ ಕಡೆಯಿಂದ ಡಾಕ್ಟ್ರ್ ಕಡೆಯಿಂದ ಸಲಹೆ ತಗೊಂಡು ಆಗ ಅವ್ರು ಹೇಳಿದರು, ಈ ಥರ ವ್ಯಾಕ್ಸಿನ್ಗಳಿದೆ, ಎಲ್ಲ ಥರದ್ದು ವ್ಯಾಕ್ಸಿನ್ ಮಾಡಬೇಕು 3 ಥರದ್ದು ಅಂತ. ಹಾಗಾಗಿ 15 ಕುರಿಗೆ ವ್ಯಾಕ್ಸಿನ್ ಮಾಡ್ಕೊಂಡು ಅದರಲ್ಲಿ ಪರವಾಗಿಲ್ಲ, ಸ್ವಲ್ಪ ಲಾಭ ಬಂತು. ಈಗ ಮತ್ತೊಂದು 25 ಕುರಿ ತಂದಿದ್ದೀವಿ. ಮತ್ತು ಮುಂದಕ್ಕೆ ಇನ್ನೂ ಸ್ವಲ್ಪ ತರಬೇಕು ಅಂತ ಇದ್ದೀವಿ. ಆದರೆ ಈಗ ಒಂದು ಸ್ವಲ್ಪ ಚೆನ್ನಾಗಿದೆ, ಚೆನ್ನಾಗಿ ಬರ್ತಾ ಇದೆ. ಬೆಳವಣಿಗೆ ಬೇಗ ಆಗುತ್ತೆ. ಇದರಿಂದ ಲಾಭ ಚೆನ್ನಾಗಿದೆ. ಕಾಯಿಲೆನೂ ಬರೋಲ್ಲ. ವ್ಯಾಕ್ಸಿನ್ನು ಕರೆಕ್ಟಾಗಿ ಎಲ್ಲ ಮಾಡ್ಕೋಬೇಕು. ಮತ್ತು ಡಿವಾರ್ಮಿಂಗ್ ಮಾಡಬೇಕು. ಅತಿಯಾಗಿ ಏನಾರ ಜ್ವರ ಬರುತ್ತೆ, ನೀವೇ ಲ್ಯಾಟ್ರೋಮೀಟ್ರ್ ಇಟ್ಕೊಂಡು ಚೆಕ್ ಮಾಡ್ಕೊಂಡ್ರೆ ಒಂದು 2 ಥರದ ಇಂಗ್ಲೇಷನ್ ಬರುತ್ತೆ, ಹಾಕೊಂಡ್ರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಏನಾರ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ಗಂಟ ಬಾಯ್.